ಸರ್ಕಾರಕ್ಕೆ ಮಣ್ಣೆ ಮೇಲೆ ನಂದಣ್ಣ ರೈತರ ಬಾಯಿಗೆ ಮಣ್ಣಾಕೆ ಸರ್ಕಾರಕ್ಕೆ ರೈತರ ಬಾಯಿಗೆ ಮಣ್ಣಾಕೆ ಸರ್ಕಾರಕ್ಕೆ ಭಾರತ್ ಮತಕ್ಕೆ ಭಾರತ್ ಮತಕ್ಕೆ ಮಣ್ಣೆ ಕಂಬಡಿ ಇವತ್ತು ಏನಾಗಿದೆ ಅಂದ್ರೆ ಈ ಕನ್ನಂಬಾಡಿ ಕಟ್ಟೆ ಕಟ್ಟಬೇಕಾದ್ರೆ ಸ್ಟಾಲಿನ್ ಅವ್ರ ಅಪ್ಪ ದುಡ್ಡು ಕೊಟ್ಟಿರ್ಲಿಲ್ಲ ಸ್ಟಾಲಿನ್ ಅವ್ರ ಅಪ್ಪ ಕೊಟ್ಟಿರ್ಲಿಲ್ಲ ದುಡ್ಡು ನಮ್ದು ದುಡ್ಡು ನಮ್ಮ ಮಹಾರಾಜರ ಕೊಡುಗೆ ಅದು ಮಹಾರಾಜರ ದುಡ್ಡು ವಿಶ್ವೇಶ್ವರ ತಂತ್ರಜ್ಞಾನ 124 ಅಡಿ ನೀರನ್ನ ಶೇಖರಣೆ ಮಾಡೋಕೆ ಎಷ್ಟು ಶ್ರಮ ಪಟ್ಟವ್ರೆ ಏನೇನು ಮಾಡವ್ರು ಅವರು ಒಡವೇನನ್ನು ಮಹಾರಾಜಿದ್ದಾರೆ ಮಹಾರಾಜರು ಅಂತದಲ್ಲಿ ಅಯೋಗ್ಯರು ಈ ಅಯೋಗ್ಯರು ಈ ಸಿದ್ದರಾಮಯ್ಯ ಹೇಳ್ತಾನೆ 28 ಬಜೆಟ್ ಮಾಡಿದಾರೆ ಆ ಬಜೆಟ್ ಅಲ್ಲಿ ನಮ್ಮ ಹೆಸರು ಹಾಕಿಲ್ಲ ಮಂಡ್ಯದ ಹೆಸರು ಮಂಡ್ಯದ ಕೆ ಆರ್ ಎಸ್ ಬಗ್ಗೆ ಒಂದು ತೀರ್ಮಾನ ತಗೊಂಡು ಇಂದ ಯಾವುದೇ ಕಾರಣಕ್ಕೂ ನಮ್ಮ ನೀರಿಟ್ಕೊಂಡು ಮುಂದೆ ತಮಿಳ್ನಾಡು ಕೊಟ್ಟು ಒಂದು ಆಶ್ವಾಸನೆ ಕೊಡಬಾರ್ದು ಅಯೋಗ್ಯ ಇವ್ರ ಮಾನವ ಮರ್ಯಾದೆ ಇಲ್ಲ ಇವ್ರಿಗೆ ಇವ್ರಿಗೆ ಬೇಕಾಗಿರೋ ಅಧಿಕಾರ ದಾಹ ಇವನು ಮುಖ್ಯಮಂತ್ರಿ ಆಗಬೇಕಾಗಿತ್ತು ಅರ್ಧ ಎಲ್ಲ ಬಿಟ್ಟಿ ಭಾಗ್ಯ ಕೊಟ್ಟು ಮುಖ್ಯಮಂತ್ರಿ ಆಗಬೇಕಾಗಿತ್ತು ಬಿಟ್ಟಿ ಭಾಗ್ಯ ತೋರಿಸಿ ಎಲ್ಲರೂ ಬಾಯಿಗೆ ಮುನ್ನಾಗ್ತಾವ್ರೆ ಈ ಅಯೋಗ್ಯ ಸರ್ಕಾರ ಮುಂದಿನ ಇನ್ನು ಅನುಭವಿಸ್ಬೇಕಾಗುತ್ತೆ ಇವರ ಸರ್ಕಾರ ಚಿತ್ರ ಹಾಳಾಗೋಗುತ್ತೆ ಇದಕ್ಕೆ ನಮ್ಮ ಮಂಡ್ಯ ಜನಗಳ ಒಂದು ಗೋಳೆ ಸಾಕ್ಷಿ ನಮ್ಮ ಕಚ್ಚರೆ ಸಾಕ್ಷಿ ಇವ್ರು ಹೇಳ್ದಂಗೆ ಮುನ್ನ ಮುನ್ನಾಗ್ತಾ ಇದ್ರೆ ನಮ್ಮ ತಲೆ ಮೇಲೆ ಮುನ್ನಾಗ್ತಾ ಇದ್ರೆ ಸುಳೆ ತಲೆ ಮೇಲೆ ಬಾಯಿಗೆ ಮಣ್ಣಾಕ್ಬಿಟ್ರು ರೈತರ ಬಾಯಿಗೆ ಮಣ್ಣಾಕ್ತಂತ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ನಿಜವಾಗ್ಲೂ ಉದ್ಧಾರ ಆಗಲ್ಲ ಏನು ಪ್ರಾಧಿಕಾರ ಅದೇ ಪ್ರಾಧಿಕಾರ ಕಣ್ಣಿಲ್ಲ ಸ್ವಾಮಿ ಪ್ರಾಧಿಕಾರದವ್ರು ನೀರು ಬೇಡ ಸ್ವಾಮಿ ಪ್ರಾಧಿಕಾರದ ಹೆಂಡತಿ ಮಕ್ಕಳು ಕುಡಿ ನೀರು ಬೇಡವಾ ಅವ್ರೇನು ಟಿಶ್ಯೂ ಪೇಪರ್ ಮಾಡ್ಕೊಂಡಾರ ನಿಜವಾಗ್ಲೂ ನಮ್ಮ ರೈತರ ಬಾಯಿಗೆ ಮಣ್ಣಾಕ್ತಂತ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಸರ್ವನಾಶ ಆಗ್ಬೇಕು ಅವ್ರ ಬಾಯಿಗೂ ಮಣ್ಣಾಕ್ಬೇಕಣ್ಣ ಅವ್ರ ಬಾಯಿಗೂ ಮಣ್ಣಾಕ್ಬೇಕು ಬರಗಾಲದ ಮುಖ್ಯಮಂತ್ರಿ ಬಂದ್ರೆ ಬರಗಾಲನೇ ಬರೋದು ನೀರಾವರಿ ಮಂತ್ರಿ ಹೇಳ್ತಾನೆ ಪಾದಯಾತ್ರೆ ಮಾಡಿದ್ರೆ ಏನಾಯ್ತಿತ್ತು ಮಂಡ್ಯದವರು ಬಂದ್ ಮಾಡ್ರೆ ಏನಾದದು ಅಂತ ಹೇಳ್ತಾರೆ ಕಾವೇರಿ ಕೊಳದ ರೈತರ ಬಾಯಿಗೆ ಈ ಭ್ರಷ್ಟ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇದೇ ತರ ನಮ್ಗೆ ಬಾಯಿಗೆ ಮಣ್ಣು ಹಾಕ್ಬಿಟ್ಟು ನೀನ್ ಹಾಕ್ಬಿಡಣ ನಾನೇ ಹಾಕ್ತೀನಿ ಅವರೇ ಹಾಕ್ಬಿಡ್ರಿ ಏನು ನಮ್ಮ ರೈತರಿಗೆ ಬಾಯಿಗೆ ಮಣ್ಣೆ ಮುನ್ನೋಡೆ ಈಗ ಐನ್ ಬೆಳೆ ಈಗ ಎರಡೇ ಕಟ್ಟು ನೀರು ಮುಂದಿನ ಕಟ್ಟಿಗೆ ನೀರಿಲ್ಲ ಮುಂದಿನ ಕಾರ್ ಬೆಳೆ ಕತೆ ಏನಾಗ್ಬೇಕು ಎಲ್ಲಾ ಬೋರ್ಗಳು ಗ್ಯಾಪ್ ಹಿಡಿತವೆ ದುಡ್ಡಿರೋರು ಹೆಂಡತಿ ಮಕ್ಕಳು ಒಡವೆ ಇಟ್ಟು ಮಾಂಗಲ್ಯ ಸರಿ ಇಟ್ಟು ಬೋರ್ ಕೊಡಿಸ್ತೀವಿ ಅದರಲ್ಲೂ ಗ್ಯಾಪ್ ಹಿಡಿತವೆ ನೀರೇ ಬರಲ್ಲ ಬೆಳೆ ಆಗಲ್ಲ ಅದಕ್ಕೋಸ್ಕರ ನಾವು ಇವತ್ತು ಸಾಂಕೇತಿಕವಾಗಿ ನಮ್ಮ ಮಂಡ್ಯ ಜಿಲ್ಲೆ ಎಲ್ಲಾ ರೈತರ ಬಾಯಿಗೆ ಈ ಸರ್ಕಾರ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಮಣ್ಣಾಕ್ತು ಅಂತ ಹೇಳಿ ಇವತ್ತು ನಾವು ಕೂಡ ಬಾಯಿಗೆ ಮಣ್ಣಾಕತ ಸರ್ಕಾರವೇ ನಮ್ಮ ಬಾಯಿಗೆ ಮಣ್ಣಾಕದೆ ಇಡೀ ರೈತರಿಗೆ ಮಣ್ಣಾಕದೆ ಅಂತ ಹೇಳಿ ಇವತ್ತು ನಾವು ಏನಿವತ್ತು ಇದೇ ತರ ನಮ್ಮ ಸರ್ಕಾರ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ನಮ್ಮ ಇಡೀ ಮಂಡ್ಯ ಜಿಲ್ಲಾ ಎಲ್ಲಾ ರೈತರಿಗೆ ಬಾಯಿಗೆ ಮಣ್ಣಾಕದೆ ಅಂತ ಹೇಳಿ ನಾವೇ ಕೂಡ ವೈಯಕ್ತಿಕವಾಗಿ ಸರ್ಕಾರ ಬಾಯಿಗೆ ಮಣ್ಣಾಕದ ಹೇಳಿ ನಾವೇ ಮಣ್ಣಾಕತಾ ಇದೀವಿ ಮಣ್ಣು ತಿನ್ನೋ ಕಾಲ ಬಂದದೆ ದಯಮಾಡಿ ಇದೇ ತರ ಸರ್ಕಾರ ಬಾಯಿ ಮಣ್ಣಾಗ್ತಾ ಇದ್ದಾರಪ್ಪ ಯಾರು ಮುಂದೆ ಬಂದು ಕಾಪಾಡ್ರಪ್ಪ ಅಂತ ಹೇಳಿ ನಾವು ಬಾಯಿಗೆ ನೋಡಿ ಮಣ್ಣು ತಿಂತಾ ಇದೀವಿ ನೋಡಿ ಎಂತ ದುಸ್ಥಿತಿಗೆ ನಮ್ಮ ಮಂಡ್ಯ ಜಿಲ್ಲಾ ರೈತರು ಬಂದಿದೀವಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬಾಯಿಗೆ ಮಣ್ಣಾಕಿದ ಮುಖ್ಯಮಂತ್ರಿಗೆ ಭಾರತ್ ಮತಕ್ಕೆ ರೈತರ ಬಾಯಿಗೆ ಮಣ್ಣಾಕಿದ ಕಾಂಗ್ರೆಸ್ ಸರ್ಕಾರಕ್ಕೆ ರೈತರ ಬಾಯಿಗೆ ಮಣ್ಣಾಕಿದ ಕಾಂಗ್ರೆಸ್ ಸರ್ಕಾರ ಭಾರತ್ ಮತಕ್ಕೆ ಭಾರತ್ ಮತಕ್ಕೆ ಆದೇಶಕ್ಕೆ